ಸರ್ ನಮಸ್ಕಾರ. ನೀವು ಬರೆದಿರೋ ಈ ಮೇಲೆ ನಾನು ಹಾಕಿರೋ ಸಾಲುಗಳು ಎಷ್ಟು ಸತಿ ಓದಿದ್ರು ಅದು ಅವಾಗ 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 ಮನಸ್ಸನ್ನು ಕಾಡ್ತಾ ಇರುತ್ತೆ. ಭಾಳ ಚೆನ್ನಾಗಿ ಬರೆದಿದ್ದೀರ ಸರ್, ಅದು ಮಾತ್ರ. ತುಂಬ ಧನ್ಯವಾದಗಳು ಸರ್ ನಿಮಗೆ. ನಮಸ್ಕಾರ. ಹೌದಪ್ಪಿ, ನಿನ್ನ ಹಾಗೆ ಇವನು ದಿನವೂ ಈ ಭಾವವನ್ನು ಅನುಭವಿಸುತ್ತಿದ್ದಾನೆ. ಇದು ಇವನು ಸಾಯುವವರೆಗೂ ನಿಲ್ಲದ ಕ್ರಿಯೆ. ಹೌದು, ಇದು ನಡೆದದ್ದು, ಅನುಭವಿಸಿದ್ದು, ಬರೆದದ್ದು ಎಂದು ನುಡಿಯುತ್ತಿದ್ದಾನೆ. ಹೌದಪ್ಪಿ, ಅಮ್ಮ ಆ ದಿನ ಈ ಜ್ಯೋತಿಷಿ ಅಹೋರಾತ್ರನನ್ನ ಮಗ ಎಂದು ಕೇಳಿದಳು. ಕೇಳಲು ಆಕೆಯೂ ಎಲ್ಲರಂತೆ ಗವಿ ಗಂಗಾಧರೇಶ್ವರನ ದರ್ಶನ ಮಾಡಿಕೊಂಡು ಬಂದು ಕಾದು ಕುಳಿತಳು. ಅಮ್ಮನತ್ರ ಮಾತನಾಡುವ ಸಂಕೋಚದಿಂದ ಸಂಜೆಯವರೆಗೂ ಇವನು ಕರೆಯಲೇ ಇಲ್ಲ. ಆದರೂ ಕಾದು ಕುಳಿತಳು. ಆಕೆ ಬಂದು ಹೇಳಿದ್ಲು, ನಂದೇನು ಪ್ರಶ್ನೆ ಇಲ್ಲ ಮಗು, ಒಂದೇ ಒಂದು ಪ್ರಶ್ನೆ, ನಾನೆಂದು ಸಾಯುತ್ತೇನೆ ಕಂದ ಅಂತ ಕೇಳಿತು. ಇವನ ವಯಸ್ಸು 23. ಆ ಪ್ರಶ್ನೆ ಬೇರೆ ಯಾರಾದರೂ ಕೇಳಿದ್ರು ಸಹಜ ಇತ್ತೇನೋ, ಆದರೆ ಸ್ವಂತ ಅಮ್ಮ ಕೇಳಿದಾಗ ಆ ಪ್ರಶ್ನೆಯ ಭಾರದ ಅರಿವು ಆಯಿತು ಅಹೋರಾತ್ರನಿಗೆ. ಇದು ಎಷ್ಟು ಕಷ್ಟದ ಕೆಲಸ ಮಾಡುತ್ತಿದ್ದಾನೆ ಪ್ರತಿನಿತ್ಯ ಎಂಬ ಭಾಸವಾಯಿತು. ಆದರೂ ಆ ಪ್ರಶ್ನೆಗೆ ಹತ್ತಿಯ ಹಾಗೆ ಹಗುರದ ಉತ್ತರ ಕೊಟ್ಟ ಅಹೋರಾತ್ರ. ಆಕೆ ಬಯಸಿದ್ದು ಎಲ್ಲರ ಹಾಗೆ ಮುತ್ತೈದೆಯ ಮರಣವಾಗಿತ್ತು. ಹಾಗಾಗಿ ಇವನು ಹೇಳಿದ ಅಪ್ಪನಿಗೂ ಮುಂಚೆ ಹೋಗಬೇಕೆಂಬ ಇಚ್ಛೆ ಇದೆ ಎಂಬ ಆಕೆಯ ಮಾತನ್ನು ಕೇಳಿ, ಅಪ್ಪನಿಗೂ ಮುಂಚೆ ಹೋಗುತ್ತೀಯ ಅಮ್ಮ, ಆದರೆ ಈ ಮಗ ಸತ್ತ ದಿನವೇ ನಿನಗೆ ಮರಣ, ನಿನ್ನ ಮರಣ ಎಂದ. ಆ ಮಾತಿನ ಹಿಂದೆ ಪ್ರೀತಿಯು ಅಡಗಿತ್ತು. ಹಾಗಾಗಿ ನಾನಿರುವ ತನಕ ನೀನಿರಬೇಕು ಅನ್ನುವ ಭಾವ ಕಾಣ್ತಾ ಇತ್ತು. ಇದು ಭವಿಷ್ಯವೂ ಅಲ್ಲ, ಜ್ಯೋತಿಷ್ಯವೂ ಅಲ್ಲ, ಒಂದು ಭಾವಿಷ್ಯವಾಗಿತ್ತು, ಭಾವನೆಗಳ ಮಾತುಗಳಾಗಿತ್ತು. ಆಕೆಯ ಕಣ್ಣು ಒದ್ದೆಯಾಯಿತು, ಇವನ ಕಣ್ಣು ಒದ್ದೆಯಾಯಿತು. ಆಕೆ ಬಂದು ಇವನ ಬಾಯಿ ಮುಚ್ಚಿದ್ಲು, ಯಾಕೆ ದ್ವಂದ್ವದ ಮಾತು ಎಂದಳು. ಅಂದು ಅರಿವಿಲ್ಲದೆ, ಜ್ಯೋತಿಷ್ಯದ ತಳವಿಲ್ಲದೆ ಅಂದ ಮಾತಿನ ಅರ್ಥ ಇಂದಾಗುತ್ತಿದೆ. ನೋಡೋ, ಈ ತಾಯಂದಿರು ಸಾಯುವುದೇ ನಮ್ಮ ಮರಣದಲ್ಲಿ ಎಂದು. ಇಷ್ಟು ಓದಿ ಕೇಳುತ್ತಿರುವಾಗಲೇ ಎಲ್ಲರ ಕಣ್ಮನಗಳು ಒದ್ದೆಯಾಗುವುದು ನಿಜ. ಯಾಕಂದ್ರೆ ನಿನ್ನ ಹಾಗೆ ಎಲ್ಲರೂ ಅಹೋರಾತ್ರನಿಗೆ ಬರೆದಿದ್ದಾರೆ, ತಮ್ಮ ತಮ್ಮ ತಾಯಂದಿರ ನೆನಪು ಮಾಡಿಕೊಂಡು. ಅದು ವಿಶ್ವದ ತಾಯಂದಿರ ತಾಯಿಯತ್ವದ ಮಾತೃತ್ವದ ಭಾವಕಣ. ಇವನ ಮರಣದವರೆಗೂ ಜೀವಿಸುತ್ತಾಳೆ ಅಮ್ಮ. ರಾತ್ರಿ ಕನಸಿನಲ್ಲಿ, ಮಗಳ ಮನಸ್ಸಿನಲ್ಲಿ, ಕಂಡ ತಿನಸಿನಲ್ಲಿ, ಸತತ ನೆನಪಿನಲ್ಲಿ, ದುಃಖಕ್ಕೆ ಹೆಗಲಾಗಿ, ಸುಖದಲ್ಲಿ ಹಗಲಾಗಿ, ಜೀವರಸ ನದಿಯಾಗಿ, ಬದುಕೆಲ್ಲ ಜೊತೆಯಾಗಿ ಹರಿದು ಬರುತ್ತಿದ್ದಾಳೆ ಎನ್ನ ಅಮ್ಮ. ಧನ್ಯವಾದ ಅಹೋರಾತ್ರ. ಗಮ್ಮತ್ತಮ್ಮ ಗಮ್ಮತ್ತ.
ಗಮ್ಮತ್ತು ಅಮ್ಮನ ಪ್ರೀತಿಯ ಗಮ್ಮತ್ತು ಗಮ್ಮತ್ತಮ್ಮ ಗಮ್ಮತ್ತು ಅಮ್ಮನ ಪ್ರೀತಿಯ ಕಿಮ್ಮತ್ತು ಘಮಘಮಿಸುವ ಗಮ್ಮತ್ತು ಅಮ್ಮನ ಪ್ರೀತಿಯ ಕಿಮ್ಮತ್ತು ಅವ್ವ ನಮ್ಮವ್ವ ನಮ್ಮವ್ವ ಅವ್ವ ಅಮ್ಮ ನಮ್ಮಮ್ಮ ನಮ್ಮಮ್ಮ ಅಮ್ಮ ಅಮ್ಮನ ಪ್ರೀತಿಯ ಕೈ ತುತ್ತು ತಿಂದರೆ ಬರುವುದು ತಾಕತ್ತು ನಿತ್ಯವು ಮಾಡುವ ಕಸರತ್ತು ತಪ್ಪದೆ ಬರುವುದು ಮೈಕಟ್ಟು ಅವ್ವ ನಮ್ಮವ್ವ ಅವ್ವ ನಮ್ಮವ್ವ ಅಮ್ಮನ ಪ್ರೀತಿಯ ಕಿಮ್ಮತ್ತು ಮರಣದ ನಂತರ ಗೊತ್ತಾಯ್ತು ಮರಣದ ನಂತರ ಗೊತ್ತಾಯ್ತು ಅವ್ವನ ಪ್ರೀತಿಯ ಕಿಮ್ಮತ್ತು ಗೀತೆಯ ಮಾತು ಗೊತ್ತಿತ್ತು ಗೀತೆಯ ಮಾತು ಗೊತ್ತಿತ್ತು ಆದರೂ ದುಃಖವು ಒಡೆದಿತ್ತು ಅವ್ವ ನನ್ನವ್ವ ನನ್ನವ್ವ ಅವ್ವ ಅವ್ವ ಅಮ್ಮನ ನೆನಪನು ತರುತ್ತಿತ್ತು ಮಗಳ ಪ್ರೀತಿಯ ಸಿಹಿ ಮುತ್ತು ಅವ್ವನ ನೆನಪನು ತರುತ್ತಿತ್ತು ಅವ್ವನ ನೆನಪನು ತರುತ್ತಿತ್ತು ಮಗಳ ಪ್ರೀತಿಯ ಸಿಹಿ ಮುತ್ತು ನನ್ನ ಗೌರವದ ಒಳಗುಟ್ಟು ನನ್ನ ಗೌರವದ ಒಳಗುಟ್ಟು ಅಮ್ಮನು ಕೊಟ್ಟ ಸಂಪತ್ತು ಅಮ್ಮ ನನ್ನಮ್ಮ ನನ್ನಮ್ಮ ಅಮ್ಮ ಭಾರದ ಸಾಲಕ್ಕೆ ತಲೆ ಕೊಟ್ಟು ಮುರಿಯಿತು ಅಮ್ಮನ ನಡುಕಟ್ಟು ಭಾರವು ಬೆಳೆಯಿತು ದುಪ್ಪಟ್ಟು ಸಾಲವೇ ಅಮ್ಮನ ಕುಂದಿತ್ತು ಸಾಲದ ಭಾರಕ್ಕೆ ತಲೆ ಕೊಟ್ಟು ಮುರಿಯಿತು ಅಮ್ಮನ ನಡುಕಟ್ಟು ಮುರಿಯಿತು ಅಮ್ಮನ ನಡುಕಟ್ಟು ಸಾಲವೇ ಅಮ್ಮನ ಕುಂದಿತ್ತು ಅವ್ವ ನನ್ನವ್ವ ನನ್ನವ್ವ ಅವ್ವ ಅವ್ವ ನಮ್ಮವ್ವ ನನ್ನವ್ವ ಅವ್ವ ಸಾಲವೇ ದುಃಖದ ತಲೆ ಕಟ್ಟು ಯಾರಿಗೂ ಬೇಡ ಈ ಗುಟ್ಟು ಹೇಳುವೆ ಕೇಳಿ ಗುಟ್ಟು ಹೇಳುವೆ ಕೇಳಿ ಗುಟ್ಟು ಅಮ್ಮನು ಇಲ್ಲದ ಪತ್ತು ಸಾಲವೇ ದುಃಖದ ತಲೆ ಕಟ್ಟು ಯಾರಿಗೂ ಬೇಡ ಈ ಗುಟ್ಟು ಅವ್ವ ನನ್ನವ್ವ ನಮ್ಮವ್ವ ಅವ್ವ ಆಪತ್ತಮ್ಮ ಆಪತ್ತು ಸಾಲವು ನಮಗೆ ಆಪತ್ತು ಅಮ್ಮನು ಇಲ್ಲದ ಆಪತ್ತು ಯಾರಿಗೂ ಬೇಡ ಈ ಕುತ್ತು ಅವ್ವ ನನ್ನವ್ವ ನನ್ನವ್ವ ಅವ್ವ ಅಮ್ಮ ನನ್ನಮ್ಮ ನನ್ನಮ್ಮ ಅಮ್ಮ